ಸ್ಟಾರ್ ಮಾಧ ಅಂತ ಮರಾಠಿ ಒಂದು ನ್ಯೂಸ್ ಚಾನಲ್ ಇದೆ. ಆ ನ್ಯೂಸ್ ಚಾನಲ್ದು ಆ್ಯಂಕರ್ ನನಗೆ ಒಂದು ಪ್ರಶ್ನೆ ಕೇಳಿದ, ತೆಲುಗು ಪ್ರಕರಣಗೆ ಲಾಜಿಕಲ್ ಎಂಡ್ ಆಗೈತಿ ಏನು ಇಲ್ಲ? ನನ್ನ ಲೆಕ್ಕ ಪ್ರಕಾರ ನೋಡಿದ್ರೆ ತೆಲುಗು ಪ್ರಕರಣಗೆ ಲಾಜಿಕಲ್ ಎಂಡ್ ಇವತ್ತುವರೆಗೆ ಇಲ್ಲ. ಅದು ಯಾಕೆ? ತೆಲುಗಿಗೆ ಇಡೀ ದೇಶದ ನ್ಯಾಯಾಲಯ ಸುಮಾರು 250 ಕೋಟಿಗಿಂತ ಹೆಚ್ಚು ದಂಡ ವಿಧಿಸಿದೈತೆ. ಕೊಡಬೇಕು. ಮತ್ತು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಕನಿಷ್ಠ 280 ಕೋಟಿ ರೂಪಾಯಿ ಅವನು ದಂಡ ಪಾವತಿಸಬೇಕು ಅಂತ ನೋಟಿಸ್ ಕೊಟ್ಟಾರೆ. ಅಂಥ ಸಂದರ್ಭದಲ್ಲಿ ಈ ಎರಡೂ ನಾವು ಮೊತ್ತ ಒಂದು ಕಡೆ ಇಟ್ಟರೆ 500 ಕೋಟಿ ರೂಪಾಯಿ ಆಗ್ತೀವಿ. ನ್ಯಾಯಾಲಯ ದಂಡ ವಿಧಿಸಿದ್ದು ಒಂದು ಬಾಜುಗೆ ಇಟ್ಟು ಬಿಡೋನು, ಯಾಕಂದ್ರೆ ಅದು ದಂಡ ಆಯಿತು. ಇನ್ಕಮ್ ಟ್ಯಾಕ್ಸ್ನವರು ಪಾವತಿಸಬೇಕಾಗಿರುವ ಹಣ ಹೇಳ್ತಾರೆ 250 ಕೋಟಿ. ಮತ್ತು ಇನ್ಕಮ್ ಟ್ಯಾಕ್ಸ್ನವರು 250 ಕೋಟಿ ಪಾವತಿಸಬೇಕಂತ ಹಣ ಹೇಳಿದರೆ ಅವರು ಯಾವುದೋ ಒಂದು ಲೆಕ್ಕಾಚಾರಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಅಥವಾ ಆಡಿಟ್ ಮಾಡಿಕೊಂಡು ಅಥವಾ ಯಾವುದು ಎಲ್ಲ ಪರಿಶೀಲಿಸಿ ಕುಲಂಕುಶವಾಗಿ ಪರಿಶೀಲಿಸಿ ನೋಟಿಸ್ ಕೊಟ್ಟಿದ್ದು ಇದೆ. ಇನ್ಕಮ್ ಟ್ಯಾಕ್ಸ್ನವರು ಯಾರ್ದು ಹೇಳಿಕೆ ಕೇಳಿಕೆ ಪ್ರಕಾರ ಮಾಡಂಗಿಲ್ಲ. ಆ ಪ್ರಕಾರ ನೋಡಿದರೆ ಇನ್ಕಮ್ ಟ್ಯಾಕ್ಸ್ದು ಲೆಕ್ಕ ಪ್ರಕಾರ ನೋಡಿದರೆ ಇವನು 250 ಕೋಟಿ ರೂಪಾಯಿ ದಂಡ ಪಾವತಿಸಬೇಕಂತ ಹೇಳಿದರೆ ಇವನು ಗಳಿಸಿದ್ದು ಹಣವನ್ನು ಕನಿಷ್ಠ 1000 ಕೋಟಿ ರೂಪಾಯಿ ಇರಬೇಕು. ನಾವು ಅವನು ಮಾಡಿದ್ದು ಹಗರಣ 32,000 ಕೋಟಿ ಐತಿ, 1,00,000 ಕೋಟಿ ಐತಿ, ಅವನದು ಎಲ್ಲ ದಂಡ ಸ್ಟ್ಯಾಂಪ್ ಪೇಪರ್ ಫೇಕ್ ಸ್ಟ್ಯಾಂಪ್ ಪೇಪರ್ ಮುಖ ಬೆಲೆ 4,000 ಕೋಟಿ ರೂಪಾಯಿ ಐತಿ, ಇದೆಲ್ಲ ಬಾಜುಗೆ ಇಡೋನು. ಸ್ಟ್ರಾಟಜಿಕಲ್ ಏನಕ್ಕೆ ಬರೋದಿದ್ರೆ ಸ್ಟ್ರಾಟಜಿಕಲ್ ಆಗಿ ನಾವು ಕ್ಯಾಲ್ಕುಲೇಷನ್ ಮಾಡೋದಿದ್ರೆ ಇನ್ಕಮ್ ಟ್ಯಾಕ್ಸದ ಪ್ರಕಾರ ಅವನು 250 ರೂಪಾಯಿ ಪಾವತಿಸಬೇಕು. ಅಂದರೆ ಅವನ ಕಡೆ 25% ನಾವು ಇನ್ಕಮ್ ಟ್ಯಾಕ್ಸ್ ಹಿಡೀಲಿಕ್ಕೆ ಹೋದ್ರೆ ಸಹಿತ ಅವನು ಕನಿಷ್ಠ 1,000 ಕೋಟಿ ರೂಪಾಯಿ ಗಳಿಸಿದಾನೆ. 1,000 ಕೋಟಿ ರೂಪಾಯಿ ಅವನು ಗಳಿಸಿದರೆ ಇವತ್ತುವರೆಗೆ ಇನ್ಕಮ್ ಟ್ಯಾಕ್ಸನ್ನು ಅವರು ಎಲ್ಲ ಕಡೆ ಸರ್ಚ್ ಮಾಡಿ ಅದರಲ್ಲಿ ಹೆಚ್ಚಿನ ಹೆಚ್ಚು ಪ್ರಾಪರ್ಟಿಗಳನ್ನು ಸೀಜ್ ಮಾಡಿದ್ದು ನನ್ನ ಇನ್ಫಾರ್ಮೇಷನ್ ಮೇಲೆ. ಅವರು ಇನ್ವೆಸ್ಟಿಗೇಷನ್ ಮಾಡಿದ್ದು 1 ರೂಪಾಯಿ ಇಲ್ಲ, ನನ್ನ ಕಡೆ ಸಾಕ್ಷಾಧಾರ ಇದೆ. ಅವರು ಇನ್ಕಮ್ ಟ್ಯಾಕ್ಸದ ಇದರ ಪ್ರಕಾರ ನೋಡಿದರೆ 15-20 ಕೋಟಿ ರೂಪಾಯಿ ಅಷ್ಟು ಅವರು ಜಪ್ತಿ ಮಾಡಿದ್ದಾರೆ, ಮತ್ತು ಜಪ್ತಿ ಮಾಡಿ ಆಕ್ಷನ್ ಮಾಡಿದ್ದಾರೆ. ಮತ್ತು ಹಾಗಿದ್ರೆ ಬಾಕಿ ಉಳಿದಿದ್ದು 980 ಕೋಟಿ ರೂಪಾಯಿ ಎಲ್ಲಿ ಐತಿ, ಯಾರ ಕಡೆ ಐತಿ? ತೆಲುಗಿಗೆ ಬ್ಯಾಕಿಂಗ್ ಕೊಟ್ಟಿರುವ ರಾಜಕಾರಣಿ ಹತ್ರ ಇದೆ, ತೆಲುಗಿಗೆ ಪೂರ್ತಿ ಬ್ಯಾಕಿಂಗ್ ಕೊಟ್ಟಿರುವ ಪೊಲೀಸ್ ಅಧಿಕಾರಿಗಳ ಕಡೆ ಇದೆ. ಏನು ತೆಲುಗಿಗೆ ನಾವು ಎಲ್ಲ ನಿಮಗೆ ಈ ಅಪರಾಧದಿಂದ ಮುಕ್ತಗೊಳಿಸ್ತೇವೆ ಅಂತ ವಕೀಲರ ಕಡೆ ಇದೆ. ಇವತ್ತುವರೆಗೆ ಯಾಕೆ ಇನ್ವೆಸ್ಟಿಗೇಷನ್ ಆಗಿಲ್ಲ? ಇದು ಒಂದು ಲಾಜಿಕಲ್ ಎಂಡ್. ಎರಡನೇ ಲಾಜಿಕಲ್ ಎಂಡ್ ಏನಂದರೆ ಇಡೀ ದೇಶದಲ್ಲಿ 17 ರಾಜ್ಯಗಳಲ್ಲಿ ಮತ್ತು 7 ಕೇಂದ್ರಶಾಸಿತ ಪ್ರದೇಶಗಳಲ್ಲಿ ಎಲ್ಲ ನಕಲಿ ಛಾಪಾಕಾಗದ ಹಗರಣ ಚಾಲು ಇತ್ತು. ಈ ನಕಲಿ ಛಾಪಾಕಾಗದ ಹಗರಣ ಏನು ಅಂದರೆ ಇದು ಎಕ್ಸ್ಚೇಕರ್, ಇದು ಮಿಂಟಿಂಗ್ ಮನಿ ಲೈಕ್ ಎನಿಥಿಂಗ್ ಹೀಗೆ ಇರೋದು. ಇದು ಅಂಥ ಸಂದರ್ಭದಲ್ಲಿ ಮಿಂಟಿಂಗ್ ಮನಿ ಲೈಕ್ ಎನಿಥಿಂಗ್ ಒಂದು ಅಪರಾಧಿ ಮಾಡ್ತಾ ಇದ್ದಾನೆ. ಇದು ಬೆಳಕಿಗೆ ಬಂದಿದ ಮೇಲೆ ಇಡೀ ದೇಶದಲ್ಲಿದ್ದು ಯಾವುದೂ ಒಂದು ರಾಜ್ಯ ಸರ್ಕಾರ ಇವತ್ತುವರೆಗೆ ಈ ಸ್ಟ್ಯಾಂಪ್ ಹಗರಣದಿಂದ ನಮ್ಮ ರಾಜ್ಯಕ್ಕೆ ಎಷ್ಟು ನುಕ್ಸಾನ್ ಆಗೈತಿ ಇದು ಇವತ್ತುವರೆಗೆ ಚೆಕ್ ಮಾಡಿಲ್ಲ. ಹಾಂ, ಎಲ್ಲ ಸರ್ಕಾರ ಬಂತು ಹೋತು. ಯಾಕಂದರೆ ಇವ್ರಿಗೆ ಒಂದೇ ಒಂದು ನಾನು ಹೇಳ್ತೇನೆ ಚೆಕ್ ಮಾಡೋದೇ ಇದ್ರೆ. ನಾನು ಈ ಸಂದರ್ಭ ಭಾಳ ಕಟ್ಪಟ್ಟಿ ಮಾಡಿದ್ದೇನೆ. ನಾನು ನಾಸಿಕ್ ಸೆಕ್ಯೂರಿಟಿ ಪ್ರೆಸ್ಗೆ ಕಳಿಸಿದ್ದೇನೆ ಲೆಟರ್ಸ್. ನೀವು ಪ್ರತಿಯೊಂದು ರಾಜ್ಯ ಸರ್ಕಾರಗೆ 1992 ರಿಂದ 2002 ವರೆಗೆ ಅವ್ರದ್ದು ಡಿಮ್ಯಾಂಡ್ ಎಷ್ಟಿತ್ತು, ಮತ್ತು ನೀವು ಎಷ್ಟು ಮುಖ ಬೆಲೆ ಬಾಳುವ ಅವ್ರಿಗೆ ಸ್ಟ್ಯಾಂಪ್ ಪೇಪರ್ ಕಳಿಸಿದ್ರಿ ಹೇಳ್ರಿ ಅಂತ. ಯಾಕಂದ್ರೆ ನನಗೆ ಇದು ಟೋಟಲ್ ಗಲಾಟೆ ಎಷ್ಟು ಆಗಿದ್ದು ಈ ನನಗೆ ನೋಡಬೇಕಾಗಿತ್ತು.
ಅದಕ್ಕಾಗಿ ನಾನು ಸ್ಟ್ಯಾಂಪ್ ಪೇಪರ್ ಹಗರಣ ಎಷ್ಟದು ಆಯಿತು ನೋಡೋಣ ಅಂತ ಹೇಳಿ ನಕಲಿ ಇದು ನಾಸಿಕ್ ಸೆಕ್ಯೂರಿಟಿ ಪ್ರೆಸ್ನಿಂದ ನನಗೆ ಉತ್ತರ ಬಂದಿರೋದು ಏನ ಇದು ಗೌಪ್ಯತೆ ವಿಷಯ ಇದ್ದಿದ್ದ ಕಾರಣದಿಂದ ನಿಮಗೆ ತಿಳಿಸ್ಲಿಕ್ಕೆ ಬರೋಂಗಿಲ್ಲ ಆಯ್ತು ನಮಗೆ ತಿಳಿಸ್ಲಿಕ್ಕೆ ಬರೋಂಗಿಲ್ಲ ಬಿಟ್ಟು ಬಿಡಿ ಈ ರಾಜ್ಯದ್ದು ಅರ್ಥ ಖಾತೆ ಐತಿ ಕರ್ನಾಟಕದ್ದು ಫಿನಾನ್ಸ್ ಐತಿ ಮಹಾರಾಷ್ಟ್ರ ಫಿನಾನ್ಸ್ ಪ್ರತಿಯೊಂದು ರಾಜ್ಯ ಸರ್ಕಾರದ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಇದೆ ನೀವು ನಾಸಿಕ್ ಸೆಕ್ಯೂರಿಟಿ ಪ್ರೆಸ್ನಿಂದ ಎಷ್ಟು ಬಾಂಡ್ ಪೇಪರ್ ಮುಖಬೆಲೆ ಬೆಳವತ್ತ ಖರೀದಿ ಮಾಡಿದ್ರಿ ಮತ್ತು ನಿಮ್ಮದು ಟೋಟಲ್ ರಿಜಿಸ್ಟರ್ ಎಷ್ಟಾಗೈತಿ ಇಷ್ಟು ಗೊತ್ತಾಗಿದ್ರೆ ಟೋಟಲ್ ಎಷ್ಟು ಗೊತ್ತಾಗ್ತೈತಿ ತಂದು ತಾನ ಯಾಕೆ ಮಾಡಿಲ್ಲ ಇವತ್ತುವರೆಗೆ ಏನು ಮಾಡಿಲ್ಲ ಆರ್ ಶ್ರೀಕುಮಾರ್ ಸ್ಟ್ಯಾಂಪಿಟ್ ಇದರದು ಮುಖ್ಯಸ್ಥ ಯಾಕಂದರೆ ಕರ್ನಾಟಕದ್ದು ಏನು ರಚನಾ ಇದ ಹಗರಣದು ತನಿಖೆ ಮಾಡೋ ಸಂಬಂಧ ಒಂದು ಏನು ಚೀಫ್ ಮಾಡಿದರು ಎಸ್ ಐ ಟಿ ಚೀಫ್ ಅದ ಶ್ರೀಕುಮಾರ್ ಅವರು ಚೀಫ್ ಇದ್ದರು ಮತ್ತು ಹಿಂದಿಗಡೆ ಅವರು ಡಿ ಜಿ ಐ ಜಿ ಪಿ ಆಯಿತು ನನಗೆ ಒಂದು 2,000 ಕೊಡೋದು 2,000 ರೂಪಾಯಿ ಒಂದು ಬಕ್ಷೀಸ್ ಕೊಡೋದು ಒಂದು ತೀರ್ಮಾನ ಕರ್ನಾಟಕ ಗೌರ್ಮೆಂಟ್ ತೊಗೊಂಡಿದ್ದು ಆ 2,000 ರೂಪಾಯಿ ನನಗೆ ಬೇಡ ಅಂತ ನಾನು ವಾಪಸ್ ಕಳಿಸಿದ್ದು ಯಾಕಂದರೆ ಅದು 2,000 ರೂಪಾಯಿದು ಲೆಟ್ರ್ ತೊಗೊಂಡು ಒಂದು ಪೊಲೀಸ್ ಕಾನ್ಸ್ಟೇಬಲ್ ಖಾನಾಪುರ್ ಪೊಲೀಸ್ ಸ್ಟೇಷನ್ನಿಂದ ನನ್ನ ಕಡೆ ಬಂದ ಯಾಕಂದರೆ ಐ ಜಿ ಪಿ ಆರ್ಡರ್ ಇತ್ತು ಅದು ಐ ಜಿ ಪಿ ಆರ್ಡರ್ ತೊಗೊಂಡು ಬಂದ ತಿನ್ನಕರೆ ನಿಮಗೆ ತೆಲುಗಿ ಪ್ರಕರಣ ಬೆಳಗ್ಗೆಗೆ ತಂದಿದ್ದ ಕಾರಣದಿಂದ ನಿಮಗೆ 2,000 ರೂಪಾಯಿ ಬಹುಮಾನ ಕೊಟ್ಟಿದ್ದ ಹೌದು ಆ 2,000 ರೂಪಾಯಿ ಬಹುಮಾನ ಕೊಟ್ಟಾರ ಮತ್ತು ಅದು ನೀವು ಒಂದು ರೆವಿನ್ಯೂ ಸ್ಟ್ಯಾಂಪ್ ಹಚ್ಚಿ ಒಂದು ಸಹಿ ಮಾಡಿ ಕೊಡು ಮತ್ತು 2,000 ರೂಪಾಯಿ ನಿಮಗೆ ಬರ್ತೇನೆ ಅದು ಆಯ್ತು ನಾನು ಏನಿದ್ದು ನಾನು ನಿಮಗೆ ಸಹಿ ಮಾಡಿ ಕೊಡ್ತೇನೆ ಕಂಪ್ಯೂಟರ್ ಐತೆ ನನ್ನ ಹತ್ರ ಕಂಪ್ಯೂಟರ್ನಲ್ಲಿ ಎಲ್ಲ ಸರಿಯಾಗಿ ಬರೋದೆ ನಿಮಗೆ 2 ದಿವಸ ಒಳಗೆ ಕಳಿಸೋದು ವ್ಯವಸ್ಥೆ ಮಾಡ್ತೇನೆ ನೀವು ಏನಿದ್ದು ನನ್ನ ಕಡೆ ಜೆರಾಕ್ಸ ತೊಗೊಳ್ತೇನೆ ಮತ್ತು ಮುಂದಕ್ಕೆ ಕಳಿಸ್ತೇನೆ ಅಂತ ಹೇಳಿದ್ದೇನೆ ಆ ಜೆರಾಕ್ಸ ತೊಗೊಂಡೇನೆ ಮತ್ತು ಅದು ಜೆರಾಕ್ಸ ತೊಗೊಂಡು ಅವಾಗ ಅದು ಐ ಜಿ ಪಿಗೆ ಲೆಟರ್ ಬರೀದೇನೆ ನಾನು ನೀವು 2,000 ರೂಪಾಯಿ ಕೊಟ್ಟಿದ್ದು ಏನಾಯ್ತಲ್ಲ ಲಾಸ್ಟ್ ನಂದು ಲಾಸ್ಟ್ ಒಂದೇ ಸೆಂಟೆನ್ಸ್ ಹೇಳ್ತೇನೆ ನಾನು ಡಿಯರ್ ಸರ್ ರಿವಾರ್ಡ್ ಶುಡ್ ಬಿ ಆನರೇಬಲ್ ಟು ಎವ್ರಿ ಒನ್ ದೋಸ್ ಹೂ ಈಸ್ ಗೋಯಿಂಗ್ ಟು ಪ್ರೆಸೆಂಟ್ ಇಟ್ ಆ್ಯಂಡ್ ದೋಸ್ ಹೂ ಈಸ್ ಗೋಯಿಂಗ್ ಟು ರಿಸೀವ್ ಇಟ್ ರಿವಾರ್ಡ್ ಈಸ್ ನಾಟ್ ಅ ಪೀಸ್ ಆಫ್ ಡ್ರೈ ಬ್ರೆಡ್ ಥ್ರೋನ್ ಅವೇ ಇನ್ ಫ್ರಂಟ್ ಆಫ್ ಬೆಗ್ಗರ್ ಆರ್ ಡಾಗ್ ನಾನು ಐ ಜಿ ಪಿಗೆ ಬರೆದಿದ್ದು ಇದು ಲೀಟರ್ ಇದು ನಿಮ್ಮದು ಹೇಳ್ತೇನೆ ನಿಮಗೆ 2,000 ರಾಮಚಂದ್ರ ಏನ ಹೆಸರು ಇರ್ಬೋದು ನೋಡ್ರಿ 2001 2002 ಏ 2004-05 ಇದು ಬರೆದಿದ ಮೇಲೆ ಅವರು ಅದೇ ತಿಂಗಳಲ್ಲಿ ರಿಟೈರ್ ಆಗೋದು ಇತ್ತು ಅವ್ರ ಕಡೆಯಿಂದ ಫೋನ್ ಬಂತು ನನಗೆ ಏನು ತಿನ್ನಕರ್ ನಾನು ರಿಟೈರ್ ಆಗೋದು ಮನುಷ್ಯ ನನಗೆ ಈ ಲೆಟರ್ ಬರಿಬೇಕಾ ನೀನು ಸರ್ ನೀವು ಈ ಎಲ್ಲ ಕೆಲಸ ಮಾಡಿದ ಮೇಲೆ 32,000 ರೂಪಾಯಿ ಹಗರಣ ಅಂತ ಹೇಳ್ತೀರಿ 2,000 ರೂಪಾಯಿ ಕೊಡ್ತೀರಿ ನಂದು ಬರೀ ಬೆಂಗಳೂರಿನಲ್ಲಿ ಬಂದಿದ್ದ ಮೇಲೆ 2-3 ಸರಿ ನಾನು ಊಟ ಮಾಡಿದರೆ 2,000 ರೂಪಾಯಿ ಬಿಲ್ ಆಗೈತಿ ನಾನು ಎಷ್ಟು ಸರಿ ಬಂದೋಗಿದ್ದೇನೆ ಏನು ಮಾಡಿದ್ದೇನೆ ಮತ್ತು 2,000 ರೂಪಾಯಿ ಇಲ್ಲ ನನ್ನ ಕಡೆ ಇಷ್ಟು ಫೈಲ್ ಬರ್ತಿದ್ದೆ ರಿಟೈರ್ ಆಗಿದ್ದೇನೆ ರಿಟೈರ್ ಆಗಲಿಕ್ಕೆ ಬಂದಿದ್ದೇನೆ ಎಲ್ಲ ಫೈಲ್ ನಾನು ಕ್ಲಿಯರ್ ಮಾಡಬೇಕಾಗ್ತಿದೆ ಅಂಥದ್ರಲ್ಲಿ ಇದು ಒಂದು ಫೈಲ್ ಎಲ್ಲಿ ಇತ್ತು ನನಗೆ ಗೊತ್ತಿಲ್ಲ ಐ ಆಮ್ ವೆರಿ ಸಾರಿ ನೀವು ಮತ್ತೊಮ್ಮೆ ನನಗೆ ಲೆಟರ್ ಕಳಿಸ್ಕೊಡಿ ನಾನು ಈಗ ಇಲ್ಲ ಐ ಜಿ ಪಿ ಅಂತ ಬರುವಾಗ ಕೆಲವೊಂದು ದಿವಸದಲ್ಲಿ ನಾನು ರಿಟೈರ್ ಆಗ್ತಾ ಇದ್ದೇನೆ ಆದರೆ ಬರುವ ಐ ಜಿ ಪಿ ಯಾರು ಬರ್ತಾರಲ್ಲ ಅವರು ನಿಮಗೆ ಸರಿಯಾಗಿ ಮಾಡಿಕೊಡ್ತಾರೆ ನಾನು ಖಂಡಿತವಾಗಿ ನಾನು ಆಗಿದ್ದೆ ಮತ್ತು ಈ ಎಲ್ಲ ಮತ್ತು ಎರಡನೇ ಏನೈತಿ ಈಗ ಯಾವುದು ಸರ್ಕಾರ ಇದು ಎಷ್ಟು ಇದು ಲಾಸ್ ಆಗೈತಿ ಏನಾಗೈತಿ ಏನಿಲ್ಲ ಈಗ ಪರಪನಗರ ಜೈಲದು ಅಬ್ಬಾಯಿ ಇರ್ಬೋದು ಅಬ್ಬಾಯಿ ಅವರು ಆತ್ಮಹತ್ಯೆ ಮಾಡಿದ್ದಾರೆ ಆರು ಕೊಲೆ ಮಾಡಿದ್ದಾರೆ ಇವತ್ತುವರೆಗೆ ಬೆಳಕಿಗೆ ಬಂದಿಲ್ಲ ಯಾಕೆ ಬಂದಿಲ್ಲ ಪರಪನಗ್ರಹ ಜೈಲಿನಲ್ಲಿ ಯಾಕಂದರೆ ಈಗ ಮೊನ್ನೆ ಒಂದು 4-5 ವರ್ಷ ಹಿಂದೆ ಡಿ ರೂಪ ಅವರು ಒಂದು ಅಪಾದನೆ ಮಾಡಿದರು ಪರಪನಗ್ರಹ ಜೈಲು ಸಂಬಂಧ ಜಯಲಲಿತಾ ಮತ್ತು ತೆಲುಗಿಗೆ ರಾಜೋಪಚಾರ ಸಿಗ್ತಾ ಇದೆ ಈ ಜಯಲಲಿತಾ ಇರ್ಬೋದು ಅಥವಾ ತೆಲುಗೇ ಇರ್ಬೋದು ಇವ್ರಿಗೆ ರಾಜೋಪಚಾರ ಕೊಡೋದು ಈ ಅಧಿಕಾರ ಜೈಲರ್ದು ಐತಿ ಏನು ಮ್ಯಾಗಿಂದು ಪೊಲಿಟಿಕಲ್ ಪ್ರೆಷರ್ ಬರ್ತದೆ ಅಂತ ಆಗ್ತಾ ಇದೆ ಈ ತನಿಖೆ ಯಾರು ಮಾಡೋರು ಯಾಕಂದರೆ ಯಾವುದು ಒಂದು ಕೈದಿಗೆ ರಾಜೋಪಚಾರ ಕೊಡೋದು ಅಧಿಕಾರಿದ ಜೈಲರ್ದು ಇಲ್ಲ ಇಲ್ಲೇ ಇಲ್ಲ ಯಾಕಂದರೆ ಜೈಲ್ ಮ್ಯಾನುವಲ್ ಐತಿ ಜೈಲ್ ಮ್ಯಾನುವಲ್ನಲ್ಲಿ ಯಾರಿಗೆ ಏನು ಕೊಡಬೇಕು ಏನು ಐತಿ ಇದೈತಿ ಯಾಕಂದರೆ ಈಗ ನನ್ನ ಲೆಕ್ಕ ಪ್ರಕಾರ ಲಾಲೂ ಪ್ರಸಾದ್ಗೆ ಜೈಲಿನಲ್ಲಿ ಇಟ್ಟರೆ ಅವನಿಗೆ ಆ ಜೈಲ್ ಇಲ್ಲ ಈ ಮನಿ ಜೈಲ್ ಮಾಡೋದೇ ಇದ್ರೆ ಒಂದು ಗೌರ್ಮೆಂಟ್ದು ನೋಟಿಫಿಕೇಶನ್ ಬರ್ತಿದೆ ಅವನಿಗೆ ಆ ಜೈಲಿನಲ್ಲಿ ಇಡೋದು ಅವಶ್ಯಕತೆ ಇಲ್ಲ ಈ ಮನಿ ಅಂತ ಜೈಲ್ ಇಲ್ಲಿ ಇಷ್ಟು ಸಿಬ್ಬಂದಿ ವರ್ಗ ಬೇಕು ಇದು ಮಾಡಬೇಕು ಅಂತ ಒಂದು ಸ್ಪೆಷಲ್ ನೋಟಿಫಿಕೇಶನ್ ಆಗ್ತಾಯಿದೆ
ಈ ರಾಜ್ಯೋಪಚಾರ ಕೊಡೋದು ಸಂದರ್ಭದಲ್ಲಿ ಯಾವುದು ನೋಟಿಫಿಕೇಶನ್ ಇಲ್ಲದೆ ರಾಜ್ಯೋಪಚಾರ ಹೆಂಗೋ ಕೊಡ್ತಾರೆ? ಅವನಿಗೆ ಕ್ವಾಟ್ ಕೊಡ್ತಾರೆ. ಬೆಂಗಳೂರದು ಒಂದು ಫೈವ್ ಸ್ಟಾರ್ ಹೋಟೆಲ್ನಿಂದ ಬಿರಿಯಾನಿ ಹೋಗ್ತಾಯಿದೆ. ಇದು ಯಾಕೆ ಇನ್ಫ್ಲೂಯೆನ್ಷಿಯಲ್? ಎರಡನೇ ಅವನದು ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಆಯಿತು, ತಿಳಿಗಿದು ನಾರ್ಕೋ ಅನಾಲಿಸಿಸ್ ಟೆಸ್ಟ್ನಲ್ಲಿ ಮಹಾರಾಷ್ಟ್ರದ ಅವ ಆಗೇನು ಹೋಮ್ ಮಿನಿಸ್ಟರ್ ಛಗನ್ ಭುಜಬಳ ಮತ್ತು ಹಿರೇ ರಾಜಕಾರಣಿ ಮಹಾರಾಷ್ಟ್ರದ್ದು ಶರದ್ ಪವಾರ್ ಅವ್ರದ್ದು ಹೆಸರು ಬಂದಿದ್ದು ಎಲ್ಲ ಕಡೆ ಅದು ಕ್ಲಿಪ್ನ ವೈರಲ್ ಆಗಿದ್ದು. ಮತ್ತು ಅವಾಗ ಆ ಫೋರೆನ್ಸಿಕ್ ಲ್ಯಾಬ್ದು ಮಾಲಿನಿ ಎಲ್ಲ ಹೆಸರು ಐತೆ ನಲ್ಲಕ್ಕ ಪ್ರಕಾರ. ಹಾಂ, ಅವ್ರಿಗೆ ನಾನು ಒಂದು ಒಮ್ಮೆ ಭೇಟಿ ಆದಾಗ ಅವರು ಹೇಳಿದ್ದು ಈ ಎಲ್ಲ ವಿಷಯ ನಾವು ನಮ್ಮ ಬಾಯಲ್ಲಿ ಹೇಳೋದು ಅವಶ್ಯಕತೆ ಇಲ್ಲ, ಮತ್ತು ನಾನು ರಿಟರ್ನಲ್ಲಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ರಾಜಕಾರಣದ್ದು ಎಲ್ಲ ಹೆಸರು ಬೆಳಕಿಗೆ ಬರ್ತಾ ಇದೆ, ಎಂಕ್ವೈರಿ ಆಗ್ತಾ ಇಲ್ಲ ಸರಿಯಾಗಿ. ರಾಜಕಾರಣಿಗಳು ಏನು ಹೇಳ್ತಾರೆ, ಅವನದು ಯಾವುದು ಒಂದು ಮೆಂಟಲಿ ಪ್ರೆಷರ್ ಅವನ ಮನಸ್ಸಿನಲ್ಲಿ ಏನೈತಿ ಅದೇ ಅವನು ಬಾಯಿನಿಂದ ಬರ್ತೈತೆ. ಅರೆ ಆಯಿತು, ನಾವು ಅವಾಗ ಆ ವಿಷಯ ಬಿಟ್ಟು ಬಿಟ್ಟಿದ್ದು ಮಾಲಿನಿ ಜೊತೆಗೆ ನಮ್ಮದು ಡಿಸ್ಕಷನ್ ಆಗಿದ್ದು ವಿಷಯ ಬಿಟ್ಟು ಬಿಟ್ಟಿದ್ದು. ಆದರೆ ನಾಲ್ಕು ದಿವಸ ಹಿಂದೆ ಇದೇ ಛಗನ್ ಭುಜಬಳ ಮಹಾರಾಷ್ಟ್ರದ ಒಂದು ಊರಲ್ಲಿ ಮಾತಾಡ್ತಾ ಇದ್ದಾಗ ಹೇಳ್ತಾರೆ, ನಾನು ಹೋಮ್ ಮಿನಿಸ್ಟರ್ ಇದ್ದಾಗ ನನ್ನ ರಿಸೈನ್ ಶರದ್ ಪವಾರ್ ತಗೊಂಡ್ರು, ನನ್ನ ಮೇಲೆ ತೆಲುಗು ಕೇಸ್ದು ಅಪಾದನೆ ಇತ್ತು, ಅದಕ್ಕಾಗಿ ನಾನು ಖರೇನ ಅದ್ರಾಗ ಅಪರಾಧಿ ಇದ್ದ, ನನ್ನ ಯಾಕೆ ಇದು ರಿಸೈನ್ ತಗೊಂಡ್ರು ಶರದ್ ಪವಾರ್? ಹಾಂ ಹಾಂ, ಈಗ ನಾಲ್ಕು ದಿವಸ ಹಿಂದಿನ ಮಾತಿದ್ದ. ಮತ್ತು ಇದು ಛಗನ್ ಭುಜಬಳ ಹೇಳಿದಾನಂತ ಬಿಟ್ಟು ಬಿಡಿರಬೇಕು ಅಂತ ನಾವು ಸುಮ್ಮನೆ ಕುಂತೇವೆ. ಎರಡನೇ ದಿವಸ ಶರದ್ ಪವಾರ್ದು ರೈಟ್ ಹ್ಯಾಂಡ್ ಮನುಷ್ಯ ಜಿತೇಂದ್ರ ಅವಾರ್ಡ್ ಹೇಳ್ತಾನೆ, ಟ್ವೀಟ್ ಮೂಲಕ ಹೇಳ್ತಾನೆ, ಇದು ಛಗನ್ ಭುಜಬಳ ಏನು ಹೇಳ್ತಾರ, ಯಾಕೆ ಹೇಳ್ತಾರ, ಅವ್ರಿಗೆ ಮೇಲೆ ಇದು ಅವರು ಅಪರಾಧಿ ಇತ್ತು ಅದು ನಿಜವಾಗೂ ಸತ್ಯ. ಆ CBI ಅಡ್ವೊಕೇಟ್ ಜನರಲ್ ಇದ್ದಿದ್ದು ನನಗೆ ಫೋನ್ ಮಾಡಿದರು, ಹೀಗೆ ಹೀಗೆ ಆಗ್ತಾ ಇದೆ ಏನು ಮಾಡಬೇಕು. ನಾನು ಹಿಂದಿಗಡೆ ಆ ಫೋನ್ ಬಂದಿದ ಮೇಲೆ CBI ಅಡ್ವೊಕೇಟ್ ಜನರಲ್ ಕಡೆ ಹೋಗಿದ್ದೇನೆ, ಆ ಚಾರ್ಜ್ ಶೀಟ್ ಮಾಡಬೇಡ್ರಿ, ನೀವು ಸಾಹೇಬ್ರ ಜೊತೆಗೆ ಮಾತಾಡ್ರಿ, ಸಾಹೇಬ್ರ ಅಂದರೆ ಯಾರ, ಶರದ್ ಪವಾರ್ ಜೊತೆಗೆ ಮಾತಾಡಿ. ಹಿಂದಿಗಡೆ 2 ತಿಂಗಳು ಆಗಿದ ಮೇಲೆ ನನಗೆ ಗೊತ್ತಾಗಿದ್ದು ಆದ ಛಗನ್ ಭುಜಬಳ ಅವ್ರದ್ದು ಹೆಸರು ಚಾರ್ಜ್ ಶೀಟ್ನಿಂದ ಹೊರಗೆ ಬಂದಿದೆ. ಅರೆ, ಚಾರ್ಜ್ ಶೀಟ್ನಿಂದ ಛಗನ್ ಭುಜಬಳ್ದು ಹೆಸರು, ಅದು CBI ಅಡ್ವೊಕೇಟ್ ಜನರಲ್ ನಿಮ್ಮ ಸ್ಟೇಟ್ದು ಒಂದು MLA ಫೋನ್ ಮಾಡಿ ಕೇಳ್ತಾನೆ, ಮತ್ತು ಅದರ ಶರದ್ ಪವಾರ್ ಹೇಳಿದ ಮೇಲೆ ಅವನದು ಚಾರ್ಜ್ ಶೀಟ್ನ, ಶರದ್ ಪವಾರ್ ಹೇಳಿದ ಮೇಲೆ ಚಾರ್ಜ್ ಶೀಟ್ನಿಂದ ಹೆಸರು ಹೊರಗೆ ಬರೋದು, ಇದ್ರೆ ಇದು CBI ಆಗಬೇಕು. ಬರೀ ಪೊಲಿಟಿಕಲ್ ಮಂದಿಗೆ ಹೇಳಿ CBI ಹ್ಯಾಗೆ ನಡೆಸಬೇಕು, ಯಾವ ಬಂದ್ ಮಾಡಬೇಕು. ನೀವು ಒಂದು ಅಪರಾಧಿ ಮಂದಿ ಮೇಲೆ ಯಾವುದು ಒಂದು ಪೊಲಿಟಿಷಿಯನ್ ಹೇಳ್ತಾನಂತ ಹೆಸರು ತೆಗೆದು ಹೆಸರು ಹಾಕೋದು ಮಾಡಿದ್ರೆ CBI ಮೇಲೆ ನಾವು ವಿಶ್ವಾಸ ಇಡಬೇಕಾ? ಎಲ್ಲ ತಪ್ಪೈತಿ. ಮತ್ತು ಶರದ್ ಪವಾರ್ ಯಾಕೆ ಹೇಳಿದ ಛಗನ್ ಭುಜಬಳ್ದು ಹೆಸರು ತೆಗಿಬೇಕಂತ? ಯಾಕಂದ್ರೆ ಅದು ಗುಡಿದು ಒಂದು ಕಳಸ ಇರ್ತೈತೆ, ಕಳಸ ಅಂತಾರಲ್ಲ ಕನ್ನಡದಾಗ, ಗುಡಿದು ಒಂದು ಕಳಸ ಉಳಿಬೇಕಾದ್ರೆ ಕಳಸ ಉಳಿಸೂನ ಈ ಗಾಡಿಗಳು ಬಿದ್ದರೆ ನಡೀತದೆ ಅಂತ ಅವನು ಛಗನ್ ಭುಜಬಳಗೆ ಬಿಟ್ಟುಬಿಟ್ಟಾನ. ಇದೆಲ್ಲ ಕಥೆ ಐತಿ. ಈ ತೆಲುಗು ಇನ್ಫ್ಲೂಯೆನ್ಸ್ ಅದು ಎಲ್ಲ ಸಮಗ್ರ ತನಿಖೆ ಆಗಿದ್ರೆ ಈ ದೇಶದು ಕನಿಷ್ಠ ನನ್ನ ಪ್ರಕಾರ 10-20% ರಾಜಕಾರಣಿಗಳು ಈ ಇಲೆಕ್ಷನ್ ಆಡಲಿಕ್ಕೆ ನಾಲಾಯಕ್ಕಾಗ್ತಾರೆ.